ಸಬಾಕ್ ನಫ್ರು ಸುಮಾರು 4 ವರ್ಷಗಳ ಕಾಲ ಈಜಿಪ್ಟಲ್ಲಿ ಆಳಿದಂತ ಒಂದು ರಾಣಿ ಅಂತ ಹೇಳಬಹುದು ಅದಕ್ಕೂ ಮುಂಚೆ ಅವರ ತಂದೆ ಮತ್ತು ಸಹೋದರ ಇಬ್ಬರು ಕೂಡ ಆಳಿರಬಹುದು ಎಂಬ ಭಾವಿಸಲಾಗಿದೆ ಅವರು 12ನೇ ರಾಜವಂಶದ ಕೊನೆಯ ಆಡಳಿತಗಾರರಾಗಿದ್ದಾರೆ ಮತ್ತು 13ನೇ ರಾಜವಂಶದ ಆಡಳಿತ ಆಯ್ಕೆಯಲ್ಲಿ ದೈವಿಕವಾಗಿರುವ ರಾಣಿ ಎಂಬ ಲಕ್ಷಣಗಳು ಇವೆ ಅಂತ ರಿಪೋರ್ಟ್ ಇದೆ ಸಿಕ್ಕಿರುವ ಪ್ರೂಫ್ ಮತ್ತು ಸ್ಟ್ಯಾಟಿಸ್ಟಿಕ್ ಇಂದ ಇವರ ಮೊದಲ ಈಜಿಪ್ಟಿನ ರಾಣಿ ಎಂಬ ಹೆಸರು ಕೂಡ ಇದೆ ಆದರೆ ಅವರ ಕೊನೆಯ ವಿಶ್ರಾಂತಿಯ ಸ್ಥಳದ ಬಗ್ಗೆ ಇನ್ನೂ ಎಲ್ಲೂ ಖಚಿತವಾಗಿಲ್ಲ